नमस्कार, नानु सदानंद हल्ली चैनल निमगे स्वागत। इवत्तु नावु क्रिस्पी दोसे रोटी हेगे माडुदेंदु नोडुव। ई चैनल अन्नु लाइक माडी, शेर माडी, मत्ते सब्स्क्राइब माडी एंदु विनंती। ई दोसेगे अडुगे एण्णे अडुगे सोडा उपयोगिसुवुदिल्ल, खाली अक्की मत्तु उप्पु हाकि माडुवंतद्दु। तुंबा क्रिस्पियागि बरुत्ते। ಈಗ ನಾವು ಒಂದು ಕೆ ಜಿ ಅಕ್ಕಿಯನ್ನು ಒಂದು ಗಂಟೆ ಕಾಲ ನೆನೆಸಿಟ್ಟು ಚೆನ್ನಾಗಿ ತೊಳೆದು ಗ್ರ್ಯಾಂಡರ್ಗೆ ಹಾಕಬೇಕು. ಆಮೇಲೆ ಒಂದು ಗ್ಲಾಸ್ ನೀರು ಹಾಕಬೇಕು. ಆಮೇಲೆ ಒಂದು ಸ್ಪೂನ್ ಉಪ್ಪು ಹಾಕಬೇಕು. ನೋಡಿ ಇಷ್ಟು ಸಣ್ಣಗೆ ರುಬ್ಬಬೇಕಾಗುತ್ತೆ ಹಿಟ್ಟನ್ನು. ತುಂಬ ಸಣ್ಣ ಆಗಬೇಕು. ಈ ರುಬ್ಬಿದ ನಂತರ ಒಂದು ಪಾತ್ರೆಗೆ ಹಿಟ್ಟನ್ನು ಹಾಕಬೇಕು. ಅದಕ್ಕೆ ಸ್ವಲ್ಪ ನೀರು ಸೇರಿಸಬೇಕು. ಅಂದರೆ ಮೊದಲು ನಾವು ಒಂದು ಗ್ಲಾಸ್ ನೀರು ಹಾಕಿದ್ದೇವೆ, ಅದನ್ನು ಸೇರಿಸಿ ಒಟ್ಟಿಗೆ ಅರ್ಧ ಲೀಟ್ರ್ ನೀರು ಹಾಕಬೇಕು. ನೋಡಿ ಇಷ್ಟು ತೆಳು ಇರಬೇಕಾಗುತ್ತೆ. ನೋಡಿ ಈ ಥರದ ತವ ಬೇಕು. ಈ ತವನ್ನು ಚೆನ್ನಾಗಿ ಕಾಯಿಸಬೇಕು. ಸುಮಾರು 5 ನಿಮಿಷ ಕಾಯಿಸಬೇಕಾಗುತ್ತೆ. ನೋಡಿ ಸರಿಯಾಗಿ ಕಾಯಿಸಬೇಕಾಗುತ್ತೆ. ನೋಡಿ ನಾವು ಅಕ್ಕಿ ಹಿಟ್ಟನ್ನು ಈಗ ಹಾಕ್ತಾಯಿದ್ದೆ. ನೋಡಿ ಅಕ್ಕಿ ಹಿಟ್ಟನ್ನು ಹಾಕಿ ಸಾರಿಸ್ಬೇಕು ಸುತ್ತಲೂ. ಬೇಗ ಬೇಗ ಸಾರಿಸಷ್ಟು ದೋಸೆ ದೊಡ್ಡದಾಗುತ್ತೆ, ಮತ್ತು ತುಂಬ ತೆಳುವಾಗುತ್ತೆ ದೋಸೆ. ನೋಡಿ ಹೀಗೆ ಹಿಟ್ಟನ್ನು ಮಧ್ಯದಲ್ಲಿ ಹಾಕಿ ಸುತ್ತಲೂ ಸಾರಿಸಬೇಕು. ಈ ದೋಸೆಯು ಮೊದಲು ಮಾಡಿದರೆ ಸ್ವಲ್ಪ ಕಷ್ಟ ಆಗ್ಬೋದು, ಆಮೇಲೆ ಸರಿಯಾಗುತ್ತೆ. ನೋಡಿ ಇಷ್ಟು ತೆಳುವು ಬರಬೇಕು. ಅದು ತೆಳು ಬಂದರೆ ಭಾರಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ದೋಸೆ ಹಾಕಿದ್ರೆ ಅಂತ ಮುಚ್ಚಬೇಕು. ನೋಡಿ ಒಂದು 2 ನಿಮಿಷ ಮುಚ್ಚಿದರೆ ಸಾಕು. ನೋಡಿ ಈಗ ರೆಡಿ ಆಯಿತು. ತುಂಬ ಕ್ರಿಸ್ಪಿಯಾದ ದೋಸೆ ರೆಡಿಯಾಗಿದೆ. ಈಗ ಒಂದೊಂದೇ ದೋಸೆ ಕಾಯಿಸ್ತಾ ಇದ್ದೇನೆ. ನೋಡಿ ಹೀಗೆ ಫಾಸ್ಟ್ ಮಾಡಿದ ಹಾಗೆ ತುಂಬ ತೆಳುವಾಗಿ ಬರುತ್ತೆ ದೋಸೆ. ನೋಡಿ ಎಲ್ಲ ದೋಸೆ ಕಾಯಿಸ್ತಾ ಇದ್ದೇನೆ. ನೋಡಿ ಎಲ್ಲ ರೆಡಿ ಆಯಿತು. ನೋಡಿ ಕ್ರಿಸ್ಪಿಯಾದ ದೋಸೆ ರೆಡಿ.